ಎಲ್ಲಿಗೋ ಹೊರಟೋದ್ಲು. ಆದ್ರೆ ಎಲ್ಲಿ ನಿಮ್ ತಮ್ಮ ನರಳಿ ನರಳಿ ಸಾಯ್ತಿದ್ದಾನೆ. ಊರ್ಮಿಳಾ, ಸಾಯೆ, ನೀನು ಸತ್ತೋಗು. ಸಾಯೆ, ಸತ್ತೋಗು. ಬಿಡು. ನನ್ನ ತಮ್ಮನ ಬಗ್ಗೆ ಹೆಂಗಂದ್ರೆ ಮಾತಾಡ್ತೀಯಾ? ಬೇಡ ಲಕ್ಕಿ. ನನ್ನ ತಮ್ಮ ಸಾಯೋದಲ್ಲ ಕಣೆ, ನೀನೇ ಸತ್ತು ಹೋಗ್ತೀಯ ಈಗ. ಬೇಡ. ಸಾಯೆ, ಸಾಯಿ. ಲಕ್ಕಿ, ನಿನ್ನ ಬಿಡಲ್ಲ ಕಣೆ, ಸತ್ತು ಹೋಗು ಪ್ಲೀಸ್. ಸಾಯಿ, ಲಕ್ಕಿ, ಸಾಯೆ. ಮೊದಲು ನೀನ್ ಸಾಯ್ಬೇಕು, ಸತ್ತು ಹೋಗು. ಲಕ್ಕಿ ಪ್ಲೀಸ್. ನಿನ್ನ ಬಿಡಲ್ಲ ಕಣೆ, ಸಾಯಿ. ಇಷ್ಟು ದಿವಸ ಸಹಿಸ್ಕೊಂಡಿದ್ದೀನಿ, ಇನ್ನ ನನ್ನಿಂದ ಆಗಲ್ಲ ಕಣೆ. ನಿನ್ ಕತೆ ಮುಗೀತು ಅನ್ಕೋ. ನಿನ್ನಂತವ್ರು ಈ ಭೂಮಿ ಮೇಲೆ ಬದುಕಿರಬಾರ್ದು ಕಣೆ. ಬಿಟ್ಬಿಡಿ, ಬಿಟ್ಬಿಡಿ, ಬಿಟ್ಬಿಡಿ ಲಕ್ಕಿ. ಏನು ಕೋಪನಾ? ಕಣ್ಣು ತುಂಬಾನೇ ಕೆಂಪಗಾಗಿದೆ. ಅಂದ್ರೆ ಈಗ ವೀಲ್ ಚೇರಿಂದ ಎದ್ದು ನನ್ ಕುತ್ತಿಗೆ ಹಿಸ್ಕಿ ಸಾಯಿಸ್ಬೇಕು ಅನ್ನಿಸ್ತಿದೆ ಅಲ್ವಾ? ಚಾನ್ಸೇ ಇಲ್ಲ. ನೀವ್ ಓಡಾಡೋ ಹಾಗಿದ್ದಿದ್ರೆ ಅದನ್ನೇ ಮಾಡ್ತಿದ್ರಲ್ಲ. ಆದ್ರೆ ಪಾಪ ಹೆಂಡತಿ ಜೊತೆ ಸಂಸಾರ ಮಾಡಕ್ಕಾಗ್ದಿರೋರು ಪ್ರಾಣ ಎಲ್ಲಿ ತೆಗಿಯಕ್ಕಾಗತ್ತೆ? ಇನ್ನು ಸ್ವಲ್ಪ ಹೊತ್ನಲ್ಲಿ ನಿಮ್ ತಮ್ಮನ್ ಡೆಡ್ ಬಾಡಿ ಬರುತ್ತೆ. ಅದನ್ನೇ ಕಾಯ್ತಾ ಕೂತಿರಿ. ಅಮ್ಮ, ಯಾಕಮ್ಮ ಈ ರೀತಿ ಮಾಡ್ತಿದ್ಯಾ? ಈ ಮೊಂಡತನ ಒಳ್ಳೇದಲ್ಲಮ್ಮ. ಹೇಳಿದ್ರು ನನ್ನ ಮಾತು ಅರ್ಥ ಮಾಡ್ಕೊಳ್ತಿಲ್ವಲ್ಲ. ನನ್ನ ಮಾತು ಕೇಳಮ್ಮ. ಎಲ್ಲ ಗೊತ್ತು ಅಪ್ಪ. ನನ್ನ ಮಾತು ಕೇಳಮ್ಮ ನೀನು. ಅಪ್ಪ, ದಯವಿಟ್ಟು ಇದೊಂದು ಸಲ ನನ್ನ ಮಾತು ಕೇಳ್ಬಿಡಿ. ನೀವದನ್ನಿಡಿ. ಎಲ್ಲ ನೋಡ್ಕೊಳ್ಳೋದಕ್ಕೂ ದೇವ್ರಿದ್ದಾನೆ.
ಎಲ್ಲ ನನ್ನ ಕರ್ಮ. ಸಾಕ್ ನಿಲ್ಸಿ ಅಪ್ಪ, ಸಾಕ್ ನಿಲ್ಸಿ ಅಪ್ಪ, ಸಾಕ್ ನಿಲ್ಸಿ ಅಪ್ಪ. ನಿನ್ನ ಬಾಯರ್ಕೆಯಿಂದ ಮದ್ವೆ ನಿಂತೋದ್ರೆ ಸಾಕು. ಈ ಮದ್ವೆ ನಡೆಯಲ್ಲ. ಆ ಮನೇಲಿ ನಾನಿರೋವರೆಗೂ ಈ ಮದ್ವೆ ನಡೆಯಲ್ಲ. ನೀವ್ ಧೈರ್ಯವಾಗಿರಿ. ಜಾನಕಿ ಅಲ್ಲ, ವೈದೇಹಿ. ನನ್ನ ಮಗಳು ವೈದೇಹಿ. ತಾನೇ ವೈದೇಹಿ ಅಂತ ಹೇಳ್ಕೊಳ್ದೆ ಇಷ್ಟು ದಿನ ತನ್ನ ಗಂಡನ ಜೊತೆಲೇ ಇದ್ಲು. ನಾನು ವೈದೇಹಿ ಬಗ್ಗೆ ಮಾತನಾಡ್ದಾಗ್ಲೆಲ್ಲ ಸಮಾಧಾನ ಮಾಡಿದಾಳೆ. ನನ್ನ ಮಗನ್ನ ತಮ್ಮ ಅಂತ ಕರೆದ್ಲು, ನನ್ನನ್ನ ಅಪ್ಪ ಅಂತ ಕರೆದ್ಲು. ನನಗೆಲ್ಲ ಅರ್ಥ ಆಯ್ತು ತಾಯಿ. ಇದಕ್ಕಿಂತ ಹೆಚ್ಚಾಗಿ ನಾನು ಏನು ಕೇಳೋದಿಲ್ಲ ತಾಯಿ. ಅಮ್ಮ, ನಿನಗೆ 101 ತೆಂಗಿನಕಾಯಿ ಹೊಡಿತೀನಿ. ನನ್ನ ಮಗಳು ವೈದೇಹಿ ನನಗೆ ಮತ್ತೆ ಸಿಗೋ ಹಾಗೆ ಮಾಡ್ಬಿಟ್ಟೆ ತಾಯಿ. ವೈದೇಹಿ, ವೈದೇಹಿ, ಅಮ್ಮ ವೈದೇಹಿ, ಎಲ್ಲಿ ಹೋದೆ ಮಗಳೇ? ವೈದೇಹಿ, ಬಿಡಿ ಬಿಡಿ. ಬಿಡಿ ಬಿಡಿ. ಬಿಡಿ ನನ್ನ ಬಿಡಿ. ಏನೇ ಬಿಡೋದು? ನೀ ನನ್ ಮದ್ವೆ ಹಾಳ್ ಮಾಡಿದ್ ನೆಕ್ಸ್ಟ್ ಮೂಮೆಂಟ್ ಇಂದಾನೆ ನೀನ್ ಸಾಯಿಸ್ಬೇಕು ಅಂತ ನೋಡ್ತಿದ್ದೆ. ಈಗ ಸಿಕ್ಕಾಕೊಂಡೆ. ಬಿಡಿ. ಬಿಡಿ ನನ್ನ. ಬಿಡ್ಬೇಡಿ, ಇನ್ನು ಗಟ್ಟಿಯಾಗಿ ಹಿಡ್ಕೊಳ್ಳಿ. ಇವಳ ಕಣ್ಣಿಂದ ಪ್ರಾಣ ಹೋಗೋದ್ನ ನನ್ನ ಕಣ್ಣಾರೆ ನೋಡ್ಬೇಕು. ಅಷ್ಟಕ್ಕೂ ಯಾರೇ ನೀನು? ನಾನ್ ಕಷ್ಟಪಟ್ಟು ಪ್ಲಾನ್ ಮಾಡಿ ನನ್ ಸಾಮ್ರಾಜ್ಯದ ಬಾವುಟ ಆರ್ಸೋಣ ಅನ್ಕೊಂಡ್ರೆ ನೀನ್ ಅದನ್ನೇ ಹಾಳು ಮಾಡ್ತೀಯಾ? ಅಷ್ಟಕ್ಕೂ ನನ್ ದಶರಥ ರಾಮ ಅವ್ರ ಸೋದರ ಸೊಸೆಯಾಗಿ ಕಾಲಿಡಕ್ಕೆ, ದೇವಾಂಶ್ ಜೊತೆ ಮದ್ವೆ ಆಗೋ ತರ ಮಾಡೋದಿಕ್ಕೆ ನಾನ್ ಎಷ್ಟು ಕಷ್ಟಪಟ್ಟಿದ್ದೀನಿ ಗೊತ್ತಾ? ವೈದೇಹಿ ಇದ್ಲಲ್ಲ ದೇವಾಂಶ್ ಹೆಂಡ್ತಿ, ಅವಳ ಜೀವಂತವಾಗಿದ್ದಿದ್ರೆ ದೇವಾಂಶ್ ನಮ್ಮ ಮದ್ವೆಗೆ ಒಪ್ಕೊಳ್ಳಲ್ಲ ಅಂತ ಆ ವೈದೇಹಿನೇ ಸಾಯಿಸ್ಬಿಟ್ಟೆ ಕಣೆ ನಾನು. ವೈದೇಹಿ ಸತ್ಲು. ಇನ್ನನ್ನ ತಡೆಯೋರು ಯಾರೂ ಇಲ್ಲ.
ದೇವಾಂಶ್ ಹೆಂಡತಿ ಆಗೋಣ ಅಂತ ಅನ್ಕೊಂಡ್ರೆ ಸರಿಯಾಗಿ ತಾಳಿ ಕಟ್ಟೋ ಸಮಯದಲ್ಲಿ ಬಂದು ಎಲ್ಲ ಹಾಳು ಮಾಡ್ತೀಯಾ? ನಿನ್ನ ಸುಮ್ನೆ ಬಿಡ್ತೀನಿ ಅನ್ಕೊಂಡ್ಯಾ? ಜೋರಾಗಿ ಎಳಿರೋ. ಏನೇ ನೋಡ್ತಿದ್ಯಾ? ನಾನ್ ಸೋದ್ರ ಸೊಸೆ ಅಲ್ವಾ? ಅನ್ಯಾಯವಾಗಿ ಯಾಕೆ ಸಾಯಿಸ್ತೀರಾ ಅಂತ ತಾನೆ? ನನಗೆ ಗೊತ್ತು ಕಣೆ. ನೀನು ಕೂಡ ನನ್ನ ಹಾಗೆ ಸುಳ್ಳು ಹೇಳ್ಕೊಂಡ್ ಬಂದಿದ್ಯಾ? ಏನೋ ಮಾಡೋಣ ಅಂತ ನೀನ್ ಬಂದು ಈ ಅನ್ಯಾಯವಾಗಿ ನನ್ನ ಕೈ ಸಾಯ್ತಿದ್ಯಲ್ಲೇ. ಇನ್ನು ಏನ್ ನೋಡ್ತಿದ್ರ? ಸಾಯಿಸಿ. ಇವಾಗ ನಾನ್ ಸತ್ತು ಹೋದ್ರೆ ನೀನ್ ಬದುಕ್ಬಿಡ್ತೀಯ. ಒಂದ್ ವೇಳೆ ನಾನ್ ಬದುಕಿದ್ರೆ ನಿನ್ ನರ್ಕ ನೋಡೋ ಹಾಗೆ ನಾನು ಮಾಡೇ ಮಾಡ್ತೀನಿ. ಏನ್ರು ಇವಳು ಸಾಯ್ತಾನೆ ಇಲ್ವಲ್ರು? ಸಾಯಿಸಿ. ಇವಳನ್ನ ಇವತ್ ಬಿಡ್ಬೇಡಿ. ವೈದೇಹಿ, ಅಮ್ಮ ವೈದೇಹಿ, ಸತ್ ಹೋದ್ಲು. ಬನ್ರೋ ಹೋಗೋಣ. ವೈದೇಹಿ, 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 ಅಮ್ಮ, ಅಮ್ಮ, ವೈದೇಹಿ, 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 ಮಗಳೇ, ಏನಾಯ್ತಮ್ಮ ನಿನಗೆ? ವೈದೇಹಿ, ವೈದೇಹಿ, ಮಗಳೇ, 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 ಎದ್ದೇಳಮ್ಮ. ವೈದೇಹಿ, ವೈದೇಹಿ, ಕಣ್ಬಿಡಮ್ಮ. ಏನಾಯ್ತಮ್ಮ ಮಗಳೇ? ವೈದೇಹಿ, ವೈದೇಹಿ, ಮಗಳೇ, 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 ಕಣ್ತೆಗಿಯಮ್ಮ, ಕಣ್ತೆಗಿ ಮಗಳೇ. ಏನಾಯ್ತಮ್ಮ? ವೈದೇಹಿ, ವೈದೇಹಿ, ಏನಾಯ್ತಮ್ಮ? ಅಯ್ಯೋ. ಅವಳಿಗೊಂದು ಗಂಡಾಂತರ ಇದೆ. ನಾವು ಮಾಡುವಂಥದ್ದು ಏನೂ ಇಲ್ಲ ಜಾನಕಿರಾಮ, ಎಲ್ಲ ದೇವ್ರ ಕೈಯಲ್ಲಿದೆ. ಇದರಿಂದ ಪಾರಾಗ್ಲಿ ಅಂತ ಬೇಡ್ಕೋ. ಸುರಕ್ಷಿತವಾಗಿ ನಿನ್ ಮಗಳು ಮನೆಗೆ ಬಂದು ಸೇರ್ತಾಳೆ.
ಮುಗ್ದಿದೆ ಎಲ್ಲ. ನನ್ನ ಈ ಕಥೆ ಇವತ್ತಿಗೆ ಮುಗಿತಾ ಇದೆ. ಎಷ್ಟು ಜನ್ಮಗಳ ಪುಣ್ಯನೋ, ಯಾವ ದೇವ್ರ ವರನೋ ಈ ಜನ್ಮಕ್ಕೆ ನನ್ನ ಜೊತೆ ಆದೆ. ಈ ಕ್ಷಣದವರೆಗೂ ನನಗೆ ಬಂದ ತೊಂದರೆಗಳನ್ನೆಲ್ಲ ನಿನ್ನ ಜೊತೆ ಸೇರಬೇಕು ಅಂತ ಹೋರಾಡಿ ಹೋರಾಡಿ ಸುಸ್ತಾಗೋಗಿದೆ ನನಗೆ. ನನ್ನನ್ನು ಬಿಟ್ಟು ಹೋಗುವಂತ ಸಾವ್ಗೆ, ಬಿಟ್ಟು ಹೋಗ್ಬೇಡ ಅಂತ ಉಸಿರಿಗೆ ನನ್ನ ಕಣ್ಣೀರ್ಗಳೇ ಕೈ ಮುಗ್ದು ಬೇಡ್ಕೊಳ್ತಾ ಇದೆ. ಆದ್ರೆ ಅದು ನನ್ನ ಮಾತು ಕೇಳ್ತಾ ಇಲ್ಲ. ಎಷ್ಟೋ ಕನಸುಗಳು, ಎಷ್ಟೋ ಆಸೆಗಳು, ಎಷ್ಟೋ ಊಹೆಗಳು ಎಲ್ಲ ಗಾಳಿಲ್ ತೇಲಿ ಹೋಗ್ತಿದೆ. ಈ ಜನ್ಮಕ್ಕೆ ಇಷ್ಟೇ ಅನ್ಸುತ್ತೆ. ಮುಂದಿನ ಜನ್ಮ ಅಂತ ಏನಾದ್ರೂ ಇದ್ರೆ ಮತ್ತೆ ನಿಮಗೆ ಹೆಂಡತಿಯಾಗಿ ಹುಡ್ತೀನಿ, ಮತ್ತೆ ನಿಮ್ಮನ್ನೇ ಪ್ರೀತಿಸೋದಕ್ಕೆ, ಮತ್ತೆ ನಿಮ್ ಜೊತೆ 7 ಹೆಜ್ಜೆ ಇಡೋದಕ್ಕೆ, ಇನ್ನೂ 100 ಜನ್ಮ ನಿಮ್ ಜೊತೆ ಬಾಳೋದಕ್ಕೆ, ನಾನ್ ಕಂಡಿರೋ ಕನಸುಗಳನ್ನ ನಿಜ ಮಾಡ್ಕೊಳ್ಳೋದಕ್ಕೆ. ಈಗ ನನ್ನನ್ನ ಸಾಕಿರೋ ತಂದೆಗೇನೆ ಹುಟ್ಟತೀನಿ. ಅನಾಥೆಯಾಗಿ ಹುಟ್ಟೆ, ಅತ್ತೆಗಿಷ್ಟ ಆಗೋ ಸೊಸೆಯಾಗಿ ನಿಮ್ಮನೆ ಕಾಲಿಡ್ತೀನಿ. ನನ್ನಿಂದ ಆಗಲ್ಲ ಅನ್ಸತ್ತೆ. ಒಂದೊಂದು ಕ್ಷಣಕ್ಕೂ ಪ್ರಾಣ ಹೋಗೋ ಹಾಗನ್ನಿಸ್ತಾ ಇದೆ. ನನ್ನ ಉಸಿರನ್ನ ನಿಮಗೆ ಕೊಟ್ಬಿಟ್ಟು ಹೋಗ್ತಾ ಇದ್ದೀನಿ. ಈ ಜನ್ಮಕ್ಕೆ ಇಷ್ಟೇ. ಅವಳು ನನ್ನ ಪಕ್ಕದಲ್ಲೇ ಇದ್ರು ನಾನು ಅವಳನ್ನ ಕಂಡುಹಿಡಿಯೋದಕ್ಕಾಗ್ಲೇ ಇಲ್ಲ. ಈಗ ನಿನ್ನ ಗುರುತು ಹಿಡಿದ ಮೇಲೆ ಸಾವು ಬದುಕಿನ ಮಧ್ಯೆ ಹೋರಾಡ್ತಾ ಇದೆಯಲ್ಲಮ್ಮ. ಒಂದು ಗಂಡಾಂತರದಿಂದ ಪಾರಾಗ್ ಬಂದಿದ್ಯಾ. ಈಗ ಇದರಿಂದ ಕೂಡ ನನಗೋಸ್ಕರ ನೀನು ಪಾರಾಗ್ ಬಂದ್ಬಿಡಮ್ಮ. ನಿನಗೋಸ್ಕರ ಸಾವು ಬದುಕಿನ ಮಧ್ಯೆ ಹೋರಾಡ್ತಿರೋ ನಿನ್ನ ಗಂಡನಿಗೋಸ್ಕರ ನಾನಾದ್ರೂ ಎದ್ದು ಬಿಡಮ್ಮ. ವೈದೇಹಿ, ಓನು ನರ್ಸ್, ಡೆಡ್ ಬಾಡಿನ ಮಾರ್ಚರಿಗೆ ಶಿಫ್ಟ್ ಮಾಡಿ. ಓಕೆ ಡಾಕ್ಟರ್.